ಇನ್ನ ಬಿಸಿ ನಾಗೇಶ್ವರ ಮನೆ ಮೇಲೆ ಎನ್ಎಸ್ಯು ಮುತ್ತಿಗೆ ಹಾಕಿದ್ರಲ್ಲ ಈ ಒಂದು ಒಂದಷ್ಟು ಜನ ಸೊ ಈ ವಿಚಾರವಾಗಿ ಒಂದಷ್ಟು ಚರ್ಚೆಗಳು ನಡೀತಾ ಇದೆ ಹಾಗಾದ್ರೆ ಇದರಿಂದ ಇರುವಂತಹ ವ್ಯಕ್ತಿ ಯಾರು ಇದನ್ನೆಲ್ಲ ಯಾರು ಮಾಡಿಸಿದ್ರು ಇದಕ್ಕೆ ಯಾರು ಕುಮ್ಮಕ್ಕನ್ನ ಕೊಟ್ಟರು ಈ ಎಲ್ಲ ವಿಚಾರಗಳು ಕೂಡ ಈಗಾಗಲೇ ಚರ್ಚೆಗೆ ಗ್ರಾಸವಾಗಿರುವಂಥದ್ದು ಒಂದು ಕಡೆ ಪೊಲೀಸ್ ತನಿಖೆ ಮುಂದುವರಿಸಿದ್ರೆ ಒಂದು ಕಡೆ ಇಂಟೆಲಿಜೆನ್ಸ್ ಅವರು ಕೂಡ ತನಿಖೆ ಮುಂದುವರಿಸಿದ್ರೆ ಜೊತೆಗೆ ಇಡೀ ಬಿಜೆಪಿ ಘಟಾನುಘಟಿ ನಾಯಕರು ಇದ್ದಾರೆ ಎಲ್ಲರೂ ಕೂಡ ಇದು ಕಾಂಗ್ರೆಸ್ನವರೇ ಮಾಡಿದ್ದು ಕಾಂಗ್ರೆಸ್ನವರೇ ಇದಕ್ಕೆಲ್ಲ ಮೂಲ ಕಾರಣ ಈ ಸಂಘಟನೆಯಿಂದ ಕಾಂಗ್ರೆಸ್ ಹಿಂದೆ ಕಾಂಗ್ರೆಸ್ ಇದೆ ಅನ್ನೋ ಮಾತು ಕೂಡ ಹೇಳ್ಬಿಡ್ತಾ ಇದೆ ಜೊತೆಗೆ ಎಲ್ಲ ವಿಚಾರವಾಗಿ ಎಲ್ಲ ಒಂದು ಕಡೆ ಅನುಮಾನ ಸೃಷ್ಟಿಸುವಂತೆ ಶಶಿ ಉಲಿಕುಂಟೆ ಇವರು ಯಾರಿದ್ದಾರೆ ಕಾಂಗ್ರೆಸ್ನ ಒಬ್ಬ ಯೂತ್ ಲೀಡರ್ ಯಾರಿದ್ದಾರೆ ಇವರ ಮೇಲೆ ಒಂದಷ್ಟು ಅನುಮಾನಗಳು ಹುಟ್ಟಿ ಹಾಕಿರುವಂಥದ್ದು ಹಾಗಾದ್ರೆ ಈತ ಯಾರು ಈತನ ಮೇಲೆ ಅನುಮಾನ ಬರಲಿಕ್ಕೆ ಕಾರಣ ಆದರೂ ಏನು ಇದರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ನೋಡ್ಕೋಣ ಮನೆಗೆ ಎನ್ಎಸ್ಯುಐ ಮುತ್ತಿಗೆ ಪ್ರಕರಣ ಏನಿತ್ತು ಈ ಒಂದು ಪ್ರಕರಣಕ್ಕೆ ಪುಷ್ಟಿ ಕೊಡುವಂತೆ ಒಂದಷ್ಟು ಅನುಮಾನಗಳಲ್ಲಿ ಘಟನೆ ಬೆನ್ನಲ್ಲೇ ನಾಪತ್ತೆಯಾಗಿರುವಂತಹ ರುವಾರಿಗಳು ಒಂದ್ ಕಡೆ ಆದ್ರೆ ಈಗಾಗಲೇ 15 ಜನರನ್ನ ಬಂಧಿಸಿದ್ದಾರೆ ಏಳು ಜನರನ್ನ ವಶಕ್ಕೆ ಪಡೆದು ವಿಚಾರಣೆ ಕೂಡ ಪೊಲೀಸರು ಈಗಾಗಲೇ ನಡೆಸ್ತಾ ಇದ್ದಾರೆ ಮುಖ್ಯ ರುವಾರಿಗಳಾದ 5 ಜನರ ಮೇಲೆ ಪೊಲೀಸರು ಈಗಾಗಲೇ ಕಣ್ಣ ನೆಟ್ಟಿದ್ದಾರೆ ಹಾಗಾದ್ರೆ ಆ 5 ಜನ ಯಾರು ಎಲ್ಲೋಗಿದ್ದಾರೆ ಸದ್ಯ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡಿರುವಂತಹ ಆ 5 ಜನ ಆರೋಪಿಗಳು ಹಾಗಾದ್ರೆ ನಾಪತ್ತೆಯಾಗಿರೋ ಆ 5 ಜನ ಆರೋಪಿಗಳ ಮೇಲೆ ಪೊಲೀಸ್ ಕಣ್ಣಿಟ್ಟಿದ್ದಾರೆ ಈಗಾಗಲೇ ರುವಾರಿಗಳಿಗೆ ಆಶ್ರಯ ಕೊಟ್ಟಿದ್ರು ಶಶಿ ಉಲಿಕುಂಟೆ ಇಲ್ಲಿ ಮೂಡಿರುವಂತಹ ಅನುಮಾನ ಇದು ನೋಡಿ ಶಶಿ ಉಲಿಕುಂಟೆ ಅನ್ನೋ ವ್ಯಕ್ತಿ ಈ ಎಲ್ಲ ರುವಾರಿಗಳಿಗೆ ಆಶ್ರಯನ ಕೊಟ್ಟಿದ್ರು ಎಂಬ ವದಂತಿ ಇವರ ಮೇಲೆ ಈ ವದಂತಿ ಈಗ ಅಂಟ್ಕೊಂಡಿರುವಂಥದ್ದು ಯಾಕೆಂದ್ರೆ ಇವರು ಅವ್ರ ಜೊತೆ ಸಂಪರ್ಕ ಹೊಂದಿದ್ರು ಅಂತ ಸೊ ಹಾಗಾದ್ರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ಒಂದು ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ನೋಡ್ಕೊಳ್ಳಿ ಪಡೆಯಲು ಶಶಿ ಉಲಿಕುಂಟೆ ಮಟ್ ಒಳ ಕಸರತ್ತು ನಡೆಸ್ತಾ ಇದ್ರೆ ಅಂತ ಈಗಾಗಲೇ ಮಾಹಿತಿ ಲಭ್ಯವಾಗ್ತಾ ಇದೆ ಆ 5 ಜನ ಕಾರ್ಯಕರ್ತರ ರಕ್ಷಣೆ ಹಿಂದೆ ಶಶಿ ಉಲಿಕುಂಟೆ ಮಟ್ ಇದ್ದಾರಾ ಈ ಪ್ರಶ್ನೆ ಈಗಾಗಲೇ ಮೂಡ್ತಾ ಇದೆ ಪೊಲೀಸರಲ್ಲೂ ಕೂಡ ಈ ಅನುಮಾನ ಮೂಡ್ತಾ ಇರುವಂತದ್ದು ಇನ್ನು ನಾಪತ್ತೆಯಾಗಿರೋ ಕಾರ್ಯಕರ್ತರನ್ನ ಸೇಫ್ ಝೋನ್ಗೆ ಇದೇ ಶಶಿ ಉಲಿಕುಂಟೆ ರವಾನಿಸಿದ್ರ ಉಲಿಕುಂಟೆ ಆ 5 ಜನ ಕಾರ್ಯಕರ್ತರನ್ನ ರವಾನಿಸಿದ್ದಾರೋ ಅನ್ನೋ ವದಂತಿ ಈಗಾಗಲೇ ಎಲ್ಲೆಡೆ ಹರಿದಾಡ್ತಾ ಇದೆ ಈತನೇ ಅವರಿಂದ ಇರಬಹುದು ಅನ್ನೋ ಗುಮಾನಿ ಕೂಡ ಈಗಾಗಲೇ ಬರ್ತಾ ಇರುವಂತದ್ದು ಶಶಿ ಉಲಿಕುಂಟೆ ವಿಚಾರಣೆ ಪಡೆದರೆ ಸತ್ಯಾಂಶ ಹೊರಬರುತ್ತೆ ಹೊರಬರಬಹುದಾ ಎಲ್ಲ ಪ್ರಶ್ನೆಗಳು ಕೂಡ ಈಗಾಗಲೇ ಬರ್ತಾ ಇದೆ ಇನ್ನೊಂದ್ ಕಡೆ ಶಶಿ ಉಲಿಕುಂಟೆ ಕೂಡ ಬೇಲ್ ತಗೊಳಕ್ಕೆ ಒಳಗೊಳಗೆ ಕಸರತ್ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ವದಂತಿ ಕೂಡ ಇಲ್ಲಿ ಸಿಗ್ತಾ ಇದೆ ಎನ್ಎಸ್ಯುಐ ಕಾರ್ಯಕರ್ತರ ಜೊತೆ ಸಂಪರ್ಕ ಹೊಂದಿರುವಂತಹ ಶಶಿ ಉಲಿಕುಂಟೆ ಇದು ಆಕ್ಚುಲಿ ಅನುಮಾನಕ್ಕೆ ಕಾರಣವಾಗಿರುವಂತದ್ದು ಇವರ ಜೊತೆ ಎನ್ಎಸ್ಯುಐ ಕಾರ್ಯಕರ್ತರು ಏನಿದ್ದಾರೆ ಇವರ ಜೊತೆ ಶಶಿ ಉಲಿಕುಂಟೆ ಸಂಪರ್ಕ ಹೊಂದಿದ್ದಾರೇನೋ ಒಂದು ಮಾಹಿತಿ ಲಭ್ಯವಾಗಿರೋದ್ರಿಂದ ಸಹಜವಾಗಿ ಅನುಮಾನ ಮೂಡಿರುವಂಥದ್ದು ಶಶಿ ಉಲಿಕುಂಟೆ ಮಟ್ಟಕ್ಕಾಗಿ ಪೊಲೀಸರಿಂದ ಶೋಧ ಕಾರ್ಯ ಮುಂದುವರೆದಿದೆ ಅವರನ್ನ ಸರ್ಚ್ ಮಾಡ್ತಾ ಇದ್ದಾರೆ ಅವರ ಫೋನ್ ಸ್ವಿಚ್ ಹಾಗಾದ್ರೆ ನಿಮ್ಮ ಮೇಲ್ನೋಟಕ್ಕೆ ಗಮನಿಸಬಹುದು ಎಲ್ಲರೂ ಕೂಡ ಹೇಳ್ತಾ ಇದ್ರು ಇಲ್ಲ ಇದರಿಂದ ಕಾಂಗ್ರೆಸ್ನವರು ಇದೆ ಇವರಿಂದ ಇವರಿಗೆ ಎಲ್ಲರೂ ಕೂಡ ಒಂದ್ ಕಡೆ ಬಂದು ಅಸೆಂಬಲ್ ಆಗಬೇಕು ಅಸೆಂಬಲ್ ಆದ ನಂತರ ಅಲ್ಲಿಗೆ ಹೋಗಿದ್ದು ಯಾರು ಕೂಡ ದಾಳಿ ಮಾಡಿಲ್ಲ ಅನ್ನೋ ಮಾತನ್ನ ಅವರು ಸಮರ್ಥ ಮಾಡ್ಷ ಇವರು ಎನ್ಎಸ್ಯುಐ ಕಾರ್ಯಕರ್ತರು ಏನಿದ್ದಾರೆ ಇವ್ರ ಜೊತೆ ಸಂಪರ್ಕದಲ್ಲಿದ್ರು ಅನ್ನೋ ಮಾಹಿತಿ ಲಭ್ಯವಾಗಿದೆ ಈ ಮಾಹಿತಿಯ ಮೇರೆಗೆ ಎಲ್ಲೋ ಒಂದ್ ಕಡೆ ಇವರೇ ಅವ್ರಿಗೆ ಸಪೋರ್ಟ್ ಮಾಡಿದ್ರು ಆಶ್ರಯನ ಕೊಟ್ಟರು ಎಲ್ಲ ಅನುಮಾನಗಳು ಈಗಾಗಲೇ ಲಭ್ಯವಾಗಿರುವಂತದ್ದು ಜೊತೆಗೆ ಪೊಲೀಸರು ಕೂಡ ಇದ್ರ ಬಗ್ಗೆ ಹೆಚ್ಚಿನ ತನಿಖೆ ಮಾಡಲಿಕ್ಕೆ ಮುಂದಾಗಿದ್ದಾರೆ ಒಳಗೆ ಶಶಿ ಉಲಿಕುಂಟೆ ಮಠ ಏನಿದ್ದಾರೆ ಇವರು ಬೇಲ್ ತಗೊಳ್ಳಿಕ್ಕೆ ಕಸರತ್ತು ನಡೆಸ್ತಾ ಇದ್ದಾರೆ ಅನ್ನೋ ಒಂದಷ್ಟು ವದಂತಿಗಳು ಕೂಡ ಈಗಾಗಲೇ ಹಬ್ಬಿರುವಂತದ್ದು
ಶಶಿ ಹುಲಿಕುಂಟೆ ಆ ಐದು ಜನ ಕಾರ್ಯಕರ್ತರನ್ನ ರವಾನಿಸಿದ್ದಾರಾ ಇದನ್ನು ವದಂತಿ ಇದೆ. ಎಲ್ಲ ಒಂದ್ ಕಡೆ ಈತನೆ ಅವರಿಗೆ ಕುಮ್ಮಕ್ಕನ್ನ ಕೊಟ್ಟರು, ಈತನೆ ಅವರಿಗೆ ಪ್ರಚೋದನೆಯನ್ನು ಕೊಟ್ಟರು, ಅಥವಾ ಇವರೇ ಅವರನ್ನ ಸೇಫ್ ಮಾಡಿದ್ರು. ಎಲ್ಲರೂ ಕೂಡ ಒಂದ್ ಕಡೆ ಬಂದು ಅಸೆಂಬಲ್ ಆಗ್ಲಿಕ್ಕೆ ಇವರೇ ಪ್ಲಾನ್ ಕೊಟ್ಟರು. ಈ ಎಲ್ಲ ವದಂತಿಗಳು ಲಭ್ಯವಾಗ್ತಾ ಇರುವಂತದ್ದು, ಹೇಳ್ತಾ ಇರುವಂತದ್ದು ಗೊತ್ತಿಲ್ಲ. ಅದು ಪೊಲೀಸ್ ತನಿಖೆ ನಂತರವೇ ಬಯಲಿಗೆ ಬರಬೇಕಾಗುತ್ತೆ. ನಾವು ಕೂಡ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಯಾಕೆಂತಂದ್ರೆ ಸುಮಾರು 20 ಜನ ತಂಡ ಅಂತ ಹೇಳಿದ್ರು, 20 ಜನದಲ್ಲಿ ಈಗಾಗಲೇ 15 ಜನರನ್ನ ಹಿಡಿದಿಟ್ಕೊಂಡಿದೆ. ಇನ್ನೂ ಒಂದು 5 ಜನ ಪೊಲೀಸರ ಕೈಗೆ ಸಿಕ್ಕಿಲ್ಲ, ಅವ್ರು ಯಾರು ಕೂಡ ಫೋನ್ ಕಾಂಟ್ಯಾಕ್ಟ್ ಸಿಗ್ತಾ ಇಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಇದೆಲ್ಲದರ ಜೊತೆಗೆ ಶಶಿ ಹುಲಿಕುಂಟೆ ಅನ್ನೋ ಹೊಸ ಚಾಪ್ಟರ್ ಆ್ಯಡ್ ಆಗಿರುವಂಥದ್ದು. ನಿಮ್ಮ ಅವಾಗಲೇ ನಿಮಗೆ ಹೇಳ್ದಂಗೆ ಶಶಿ ಹುಲಿಕುಂಟೆ ಮತ್ತು ಯಾರು ಅಂತ ನೋಡೋದಾದ್ರೆ, ಸಹಜವಾಗಿ ಗಮನಿಸಿರ್ತೀರಾ ಕೆಲವೊಂದಷ್ಟು ಈ ಪ್ರತಿಭಟನೆಗಳಲ್ಲಿ ಅಲ್ಲಿ ಇಲ್ಲಿ ಕಾಂಗ್ರೆಸ್ ವಿಚಾರವಾಗಿ ಅಥವಾ ಯಾವುದೋ ಒಂದು ಬಿಜೆಪಿ ವಿರೋಧ ಬಗ್ಗೆ ಪ್ರತಿಭಟನೆಗಳು ಮಾಡಬೇಕಾದ್ರೆ ಕಾಣಿಸ್ಕೊಂಡಿರ್ತಾರೆ ಶಶಿ ಹುಲಿಕುಂಟೆ. ಮಠ ಜಿಲ್ಲಾ ಯೂತ್ ತುಮಕೂರು ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಈ ಶಶಿ ಹುಲಿಕುಂಟೆ, ಇವರು ಅವರ ಅಂದ್ರೆ NSUA ಕಾರ್ಯಕರ್ತರ ಜೊತೆ ಸಂಪರ್ಕದಲ್ಲಿದ್ರು ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ. ಈ ಮಾಹಿತಿಯ ಮೇರೆಗೆ ಎಲ್ಲ ಅನುಮಾನಗಳು ಇಲ್ಲಿ ಮೂಡ್ತಾ ಇರುವಂಥದ್ದು. ಇವರೇನಾದರೂ ಆ ಅಷ್ಟು ಜನಕ್ಕೇನಾದರೂ ಆಶ್ರಯ ಕೊಟ್ರ, ಅಥವಾ ಕಾಣೆಯಾಗಿರುವಂತಹ 5 ಜನರ ಜೊತೆ ಇವರು ಫೋನ್ ಸ್ವಿಚ್ ಆಫ್ ಆಗಿರೋದ್ರಿಂದ ಇನ್ನಷ್ಟು ಅನುಮಾನ ಇದಕ್ಕೆ ಪುಷ್ಟಿ ಕೊಡ್ತಾ ಇರುವಂಥದ್ದು. ಇವರು ಏನಾದರೂ ಅದರಲ್ಲಿ ಇನ್ವಾಲ್ವ್ ಆಗಿ ಹೊರಗಡೆ ಇದ್ದಾರ, ಅಥವಾ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಒಳಗೊಳಗೆ ಬೇಲ್ ಪಡೆಯುವಂತಹ ಪ್ರಯತ್ನ ಮಾಡ್ತಾ ಇರ್ತಾರ, ಎಲ್ಲ ಕೂಡ ಈ ವದಂತಿಗಳಿದಾವೆ. ನೋಡಬೇಕು, ಪೊಲೀಸರು ಕೂಡ ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ, ಜೊತೆಗೆ ಇವರು ಎಲ್ಲಿದ್ದಾರೆ ಅನ್ನೋ ಹುಡುಕಾಟದಲ್ಲೂ ಕೂಡ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಿಡಿಬಹುದು, ಅಥವಾ ಕೆಲವೇ ಕ್ಷಣಗಳಲ್ಲಿ ಮಾಹಿತಿ ಕೂಡ ಲಭ್ಯವಾಗಬಹುದು ಯಾರು ಈ ಒಂದು ಕೃತ್ಯವನ್ನು ಎಸಗಿದ್ದಾರೆ. ಯಾಕೆಂದ್ರೆ ಸಚಿವ ಬಿಸಿ ನಾಗೇಶ್ವರ ಮನೆ ಮೇಲೇನೆ ಈ ರೀತಿಯಾಗಿ ಒಂದು ಕೃತ್ಯವನ್ನು ಎಸಗ್ತಾರೆ ಅಂತ ಸಹಜವಾಗಿ ಆಡಳಿತ ಪಕ್ಷ ಬಿಜೆಪಿಯಲ್ಲಿ ಒಂದಷ್ಟು ಘಟಾನುಘಟಿ ನಾಯಕರದ್ದು ಎಲ್ಲರೂ ಕೂಡ ಮಾತನಾಡಿದ್ರು. ಇದಕ್ಕೆ ನೇರ ಹೊಣೆ ಕಾಂಗ್ರೆಸ್ನವರೇ. ಕಾಂಗ್ರೆಸ್ ಕೆಲ ನಾಯಕರು ಅಥವಾ ಈ ಸಂಘಟನೆಗೆ ಕಾಂಗ್ರೆಸ್ ಕುಮ್ಮಕ್ಕು ಕೊಡ್ತಾ ಇದೆ, ಕಾಂಗ್ರೆಸ್ನ ಸಹಾಯವಿಲ್ಲದವ್ರು ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತು ಕೂಡ ಹೇಳಿದ್ರು. ಆದ್ರೆ ಕೆಲವೊಂದ್ ಕಡೆ ಕಾಂಗ್ರೆಸ್ ನಾಯಕರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ರು. ಅವರೆಲ್ಲರೂ ಕೂಡ ಪ್ರತಿಭಟನೆ ಮಾಡಕ್ ಹೋಗಿದ್ದವರಷ್ಟೇ, ಬೇರೆ ಯಾರು ಅಲ್ಲ. ಸುಮ್ಮನೆ ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ಲಿಕ್ಕೆ ಈ ರೀತಿಯಾಗೆಲ್ಲ ಮಾಡ್ತಾ ಇದ್ದಾರೆ, ಯಾವ ಬೆಂಕಿನೂ ಹಚ್ಚಿಲ್ಲ ಏನೂ ಹಚ್ಚಿಲ್ಲ ಅನ್ನೋ ಇವರು ಸಮರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಎಲ್ಲವೊಂದ್ ಕಡೆ ಬಿಜೆಪಿ ಅವರು ಇಲ್ಲ, ಒಂದು ಚೂರು ಯಾಮಾರಿದ್ರು ಕೂಡ ಸಚಿವ ಬಿಸಿ ನಾಗೇಶ್ವರ ಇರ್ತಾನೆ ಇರ್ಲಿವೇನೋ, ಅವ್ರ ಪ್ರಾಣನೇ ಹೋಗ್ತಾ ಇತ್ತು ಅನ್ನೋ ಮಾತನ್ನ ಸಚಿವ ಆರಗ ಜ್ಞಾನೇಂದ್ರ ಅವರು ಹೇಳಿರುವಂತದ್ದು, ಗೃಹ ಸಚಿವ ಆರಗ ಜ್ಞಾನೇಂದ್ರ ಅವರೇ ಹೇಳಿದ್ದಾರೆ.